ಮಳೆ ಈ ಬಾರಿ ತನ್ನ ರಕ್ಕಸ ರೂಪವನ್ನ ತೋರಿಸುತ್ತಿದ್ದು ದಕ್ಷಿಣ ಭಾರತದ ಹಲವೆಡೆ ಜನರ ಜೀವನವನ್ನ ಅಲ್ಲೋಲ ಕಲ್ಲೋಲ ಮಾಡಿ ಹಾಕಿದೆ. ಅದು ಧಾರವಾಡವನ್ನ ಹೊರತುಪಡಿಸಿ ಏನೂ ಇಲ್ಲ. ಧಾರವಾಡದಲ್ಲೂ ಕಳೆದ ಕೆಲ ದಿನಗಳಿಂದ ಸುರಿಯುತ್ತಿರುವ ಮಳೆ ಮನೆಗಳಿಗೆ ನೀರು ನುಗ್ಗಿ ಜನರ ಜೀವನವನ್ನ ಅಸ್ತವ್ಯಸ್ತಗೊಳಿಸಿದೆ. ಹೌದು, ಧಾರವಾಡದ ಶಿವಗಿರಿಯ ಮಂಜುನಾಥ್ ಲೇಔಟ್ ಬಡಾವಣೆಯಲ್ಲಿ ಸುರಿದ ಭಾರಿ ಮಳೆಗೆ ಮನೆಗಳಿಗೆ ನೀರು ನುಗ್ಗಿದ್ದು ಜನರನ್ನ ಕಂಗಾಲಾಗಿಸಿಬಿಟ್ಟಿದೆ. ಈ ಬಡಾವಣೆಯಲ್ಲಿ ಹೆಚ್ಚು ಕಡಿಮೆ 100 ಮನೆಗಳಿದ್ದು ವೃದ್ಧರು ಮತ್ತು ಮಹಿಳೆಯರು ಹೆಚ್ಚಾಗಿ ವಾಸವಿದ್ದಾರೆ. ಕಳೆದ 5 ವರ್ಷಗಳಿಂದ ಇಲ್ಲಿಯ ಸ್ಥಳೀಯರು ಇದೇ ಸಮಸ್ಯೆಯಿಂದ ಬೇಸತ್ತು ಹೋಗಿದ್ದಾರೆ. ಸುರಿದ ಮಳೆಯಿಂದಾಗಿ ರಾತ್ರಿಯಿಡೀ ಜನರು ಮನೆಯಿಂದ ಹೊರಬರಲು ಪರದಾಟ ನಡೆಸುವಂತಾಗಿದೆ. ಮಳೆ ನಿಂತಂತಂದ್ರೆ ಈಗ ಒಂದು 5 ವರ್ಷ ಆತ್ರಿ. ಎವ್ರಿ ಟೈಮ್ ನಾವು ಕಂಪ್ಲೇಂಟ್ ಮಾಡ್ತೀವಿ, ನಮ್ಮ ಕಾರ್ಪೊರೇಟ್ರಿಗೆ ಹೇಳ್ತೀವಿ, ಎಲ್ಲರಿಗೂ ಇದು ಮಾಡಿ HDMC ಅವ್ರಿಗೆ ಕಾಲ್ ಮಾಡಿ ಹೇಳ್ತೀವಿ, ಯಾರೂ ರೆಸ್ಪಾಂಡ್ ಮಾಡೋಂಗಿಲ್ಲ. ಅಲ್ಲೈತ್ರಿ ಇಲ್ಲೈತ್ರಿ, ಯಾರು ಲೇಬರ್ ಇಲ್ಲರಿ, ಇದು ಇಲ್ಲರಿ, ನಮ್ಮ ನಾವೇ ಸಫರ್ ಆಗೋದು. ಫುಲ್ ಇಷ್ಟು ನೀರು ಬಂದಿರ್ತಾವೆ, ಹೊರಗೆ ನಮಗೆ ಮಂದಿ ಬಂದು ತೆಗಿಬೇಕು. ನಾವು ಹೋಗಿ ಬೇರೆದವ್ರ ಮನೆಯಾಗ ಇರ್ಬೇಕು, ಮನೆಯಾಗಿನ ಸಾಮಾನು ಎಲ್ಲ ಫರ್ನಿಚರ್ಸ್ ಎಲ್ಲ ಹಾಳಾಗಿ ಹೋಗವ, ತೇಲ್ಕೊಂಡು ಹೋಗ್ತಾವ್ರಿ. ನಾವೊಂದೇನೋ ಬದುಕೀವು, ನಮಗೇನೋ ಆಗಿಲ್ಲ. ಹುಳ ಹಾಡು ಲಾಸ್ಟ್ ಇಯರ್ ಏನೋ 40 ಲ್ಯಾಕ್ ರುಪೀಸ್ ಸ್ಯಾಂಕ್ಷನ್ ಆಗೈತಿ, ಇಲ್ಲಿ ಗಟ್ರ್ ಮಾಡ್ತೀವಿ ಅಂಥೇಳಿ ಬಂದು ಇಲ್ಲೆಲ್ಲ ತೋರಿಸಿ ಪ್ಲ್ಯಾನ್ ಮಾಡಿ ಎಲ್ಲ ಹೋದರು. ಬಟ್ ಅದು ಫಂಡ್ ಎಲ್ಲಿ ಹೋಯ್ತು ಏನಾಯ್ತು ಗೊತ್ತಿಲ್ಲ ನಮ್ಗೆ, ಅದು ಕ್ಯಾನ್ಸಲ್ ಆತಂದ್ರು. ಮತ್ತು ಈಗ ಮತ್ತೆ ಈಗ 25 ಲ್ಯಾಕ್ ರುಪೀಸ್ ಬಂದದ. ಆದರೆ ಏನಂತಾರ, ನೀವು ಡಿಸೈಡ್ ಮಾಡ್ಕೋರಿ ಎಲ್ಲಿ ಗಟ್ರ ಆಗಬೇಕು ಅಂತ ನಮಗೆ ಹೇಳ್ತಾರೆ ರೀ. ಏನು ನಾವು ಹೆಂಗೆ ಡಿಸೈಡ್ ಮಾಡ್ಕೊಳಕ್ಕಾಗ್ತಿತ್ತು ರೀ? ನೀರು ಅವ್ರು ಬಂದು ಕರ್ಕೊಂಬಂದು ಇಂಜಿನಿಯರ್ಸಿಗೆ ಪ್ಲ್ಯಾನ್ ಮಾಡಬೇಕಾದ. ಆ್ಯಕ್ಚುಲಿ ನಾವು ಡಿಸೈಡ್ ಮಾಡ್ಕೊಂಡ್ರೆ ಎಲ್ಲ ನನ್ನ ಮನೆ ಮುಂದೆ ಬೇಡ, ನಿನ್ನ ಮನೆ ಮುಂದೆ ಬೇಡ ಅಂತಾರೆ ರೀ. ಮತ್ತೆ ಸೇಮ್ ಪ್ರಾಬ್ಲಮ್ ಈಗ ಶಾರ್ಟ್ ಔಟ್ ಆಗಂಗಿಲ್ಲ, ಜಗಳ ಆಗ್ಬಿಡ್ತಿತ್ತು ನಮ್ಮ ನಮ್ಮಲ್ಲೇನ. ಅವರು ಇದನ್ನು ಲೇಔಟ್ ಮಾಡ್ಯಾರಂದ್ರೆ ಅವ್ರು ಕರೆಕ್ಟಾಗಿ ಪ್ಲ್ಯಾನ್ ಹೆಂಗೆ ಮಾಡ್ಬೇಕು ಅಂತ ಅವ್ರಿಗೆ ಗೊತ್ತಿರಬೇಕು. ಮತ್ತು ನೆಕ್ಸ್ಟ್ ಅವರು ಎಲ್ಲಿ ಡೈವರ್ಷನ್ ಕೊಡಬೇಕು, ಏನು ಮಾಡಬೇಕು ಅಂತ ಅವ್ರಿಗೆ ಗೊತ್ತಿರಬೇಕು ರೀ. ನಾವು ಪ್ಲ್ಯಾನ್ ಮಾಡೋದಲ್ಲ ಇದನ್ನು, ಇದರಿಂದ ನಮಗೆ ಹೊರಗೆ ಹೆಂಗೆ ತೆಗಿಬೇಕು ಅನ್ನೋದು. ಟೈಮ್ ಬಂದನು ನೋಡನು ಹೋಗ್ತಾರೆ, ನಾ ಬಂದು ಬಳಿ ಮಾಡ್ಯಾರ. ನಾವೇನು ಮಾಡೋಕ್ಕಾಗ್ತಿತ್ತು ರೀ? ಮಳೆ ನಿಲ್ಸಕ್ಕಾಗ್ತೈತಿ, ನೀರು ಬೆಳೆಯೋಕ್ಕಾಗ್ತೈತಿ ಅಂತಾರೆ ಅವರು. 5 ಇಯರ್ಸ್ ಆತ್ರಿ ಇದು, ಇನ್ನು ಮಟ್ಟ ಇನ್ನು ಪರಿಹಾರ ಆಗಿಲ್ಲ. ಇದಕ್ಕಿಂತ ದೊಡ್ಡ ಮಳೆ ಬಂದವು ನಾವು 3 ವರ್ಷ ಆತ್ನ ಈ ಏರಿಯಾದಾಗ ಇರಾಕತ್ತ. ಹಾಂ, ಈಗ 5 ಇಯರ್ಸಿಂದ ಅದು ನೀರು ಅಲ್ಲಿಂದ ಈ ಕಡೆ ಹೆಂಗೆ ಡೈವರ್ಟ್ ಆಯ್ತು, ಯಾಕೆ ಬರ್ಲಿಕ್ಕೆ ನಂಗೆ ಗೊತ್ತಿಲ್ಲ. ಹೆಂಗೆ ಒಂದು 100 ಮನೆ ಆಗಿರ್ಬೇಕು ರೀ ಇದು, ಫುಲ್ ಶಿವ ಮಂಜುನಾಥ್ ಕಾಲ್ನಿ. ಇನ್ನು ನೀರು ನುಗ್ಗಲು ಪ್ರಮುಖ ಕಾರಣ ಅಂದರೆ ಅದು ಅವೈಜ್ಞಾನಿಕ ಚರಂಡಿ ವ್ಯವಸ್ಥೆ ಅನ್ನೋದು ಸ್ಥಳೀಯರ ಆರೋಪ. ಮತ್ತು ಈ ಬಡಾವಣೆಗೆ 40 ಲಕ್ಷ ರೂಪಾಯಿ ಟೆಂಡರ್ ಕೂಡ ಆಗಿತ್ತಂತೆ, ಆದರೆ ಆ ಕಾಮಗಾರಿಯು ಇದುವರೆಗೆ ಆರಂಭವಾಗಿಲ್ಲ. ಇನ್ನು ಈ ಸಮಸ್ಯೆ ಬಗೆಹರಿಸಲು ಸ್ಥಳೀಯ ಕಾರ್ಪೊರೇಟರ್ಗೆ, ಶಾಸಕರಿಗೆ ಮತ್ತು ಪಾಲಿಕೆ ಅಧಿಕಾರಿಗಳಿಗೆ ಗಮನಕ್ಕೆ ತಂದರೂ ಸಹ ಯಾವುದೇ ಪ್ರಯೋಜನವಾಗಿಲ್ಲ ಎಂಬುದು ಸ್ಥಳೀಯರ ಆಕ್ರೋಶ. ಮಂಜುನಾಥ್ ಲೇಔಟ್ ಶಿವಗಿರಿ ಬಡಾವಣೆ ಅಧಿಕೃತ ಬಡಾವಣೆ, ಆದರೆ ನಾವು ಈಗ ಸ್ಲಮ್ ಒಳಗಿದ್ದಂಗೆ ಆಗೈತೆ. ಲಾಸ್ಟ್ 5 ವರ್ಷದಿಂದ ನಾವು ಈ ಮಳೆ ಬಂತಂದ್ರೆ, ಒಂದು ಮಳೆ ಬಂತಂದ್ರೆ ಮನೆ ಒಳಗೆ ಮಠ ಕಿಚನ್ ಮಠ ನೀರು ಬರ್ತದೆ. ಅದು ಮಳೆ ನೀರು ಕೂಟ ಅದು ಚರಂಡಿ ನೀರು ಮಿಕ್ಸ್ ಆಗಿ ಇಲ್ಲಿ ಇರೋಕ್ಕಾಗೋದಿಲ್ಲ. ಈ ಆಜುಬಾಜು ಇರೋ ಎಲ್ಲ ಸೀನಿಯರ್ ಸಿಟಿಸನ್ಸ್ ಇದ್ದಾರೆ, ಹೌದಾ? ಆ ಹಿಂದಿನ ಕಂಪೌಂಡ್ ಒಡೆದ ಇದು ಮಾಡಿ ನಾವು ಮಾಡ್ಕಾಗುತ್ತೇವೆ. 5 ವರ್ಷದಿಂದ ಕಂಟಿನ್ಯೂ ನಾವು ಹೇಳಕತ್ತೇವೆ, ರಿಕ್ವೆಸ್ಟ್ ಮಾಡಿದ್ವಿ. ಎಲ್ಲರೂ ಬಂದ್ರೆ, MLA ಸಾಹೇಬ್ರೆ ಬಂದ್ರೆ, ಆಮೇಲೆ ನಮ್ಮ ಕಾರ್ಪೊರೇಟರ್ ಬಂದರೆ, ಎಲ್ಲರೂ ಬಂದರೆ, ಆದರೆ ಇನ್ನೂ ಮಟ್ಟ ನಮ್ಮದು ಪ್ರಾಬ್ಲಮ್ ಏನು ಸಾಲ್ವ್ ಆಗಕತ್ತಿಲ್ಲ. ಪ್ರತಿ ಸರಿ ಬರ್ತಾರೆ, ನಾವು ಮಾಡ್ತೇವೆ ಅಂತ ಹೇಳ್ತಾರೆ, ಹೋಗ್ತಾರೆ. ನಾವು ಇದು ಮಾಡೋದು ಆಗೈತೆ. ಮನ್ಯಾಗ ಗಟರ್ ನೀರು ಬರ್ತದೆ, ಗಾಡಿ ಹಾಳಾಗ್ಯಾವ, ಮನೆ ಫರ್ನಿಚರ್ ಕಿಚನ್ ಎಲ್ಲ ಹಾಳಾಗ ಹೋಗ್ಯದ. ಹೆಲ್ತ್ ಯಾರು ವಿಚಾರ ಮಾಡ್ಬೇಕು? ಎಲ್ಲ ಸೀನಿಯರ್ ಸಿಟಿಸನ್ಸ್ ಇದ್ದಾರೆ ಇಲ್ಲೇ. ಹಾಂ, ಎವ್ರಿ ಟೈಮ್ ಫೋನ್ ಮಾಡ್ಬೇಕು, ಯಾರು ಬರ್ತಾರೆ ಯಾರು ಬರೋದಿಲ್ಲ. ಈಗ ನೀವು ಬಂದಿರಿ, ಎಲ್ಲ ನಿನ್ನೆ ಪ್ರಾಬ್ಲಮ್ ಆಗಿತ್ತೆ, ಹೌದಾ? ಮಳೆ ನಿನ್ನೆ ನೀವು ರಾತ್ರಿ ಬಂದಿದ್ರೆ ಒಳಗೆ ಬರ್ತಿದ್ದಿಲ್ಲ ನೀವು. ಈಗ ಏನೈತಿ, ನಿನ್ನ ತರಮ್ಮ ನಾವು ಮಾತಾಡಕತ್ತೇವೆ, ನಿನ್ನೆ ಇದು ಮಾತು ಆಗ್ತಿದ್ದಿಲ್ಲ. ಹಿಂಗಲ್ಟ್ ಎಲ್ಲರೂ ಬರ್ತಾರೆ, ಏನು ಅಫಿಷಿಯಲ್ಸ್ ಇದಾರಲ್ಲ, ಸ್ಪಾಟ್ ಒಳಗೆ ಯಾವಾಗ ಆಗ್ತಾವ ಬರುವುದಿಲ್ಲ. ನೆಕ್ಸ್ಟ್ ಡೇ ಬರ್ತಾರೆ, ಅದು ಮಾಡ್ತೀನಿ ಇದು ಮಾಡ್ತೇನೆ ಅಂತ ಹೇಳ್ತಾರೆ, ಹೋಗ್ತಾರೆ. ನಾವು ಹುಚ್ಚರಂಗಿದ್ದೇವೆ, ಓಟ್ ಸುಮ್ಮ ಹಾಕ್ಬಿಡ್ತೇವೆ ಅವ್ರಿಗೆ. ನಂಬಿ, ಇದು 5 ವರ್ಷದಿಂದ ಆಗಾಕತ್ತೈತಿ. MLA ಅವನ ಇದ್ದಾನೆ, ಕಾರ್ಪೊರೇಟರ್ ಅವರೇ ಇದ್ದಾರೆ, ಎಲ್ಲರೂ ಅವರೇ ಇದ್ದಾರೆ. ಪ್ರಾಬ್ಲಮ್ ಎಲ್ಲರಿಗೂ ಗೊತ್ತಾಗ್ತೈತಿ. ಅವ್ರು ಬರ್ತಾರೆ, ನೀವು ಸೊಲ್ಯೂಷನ್ ಕೊಡ್ರಿ ಅಂತಾರೆ. ಮತ್ತು ನಾವು ಸೊಲ್ಯೂಷನ್ ಕೊಡೋದಿತ್ತಂದ್ರೆ ಅವ್ರು ಯಾಕಿದ್ದಾರೆ, ಇಷ್ಟು ಇಂಜಿನಿಯರ್ಸ್ ಯಾಕಿದ್ದಾರೆ ಕಾರ್ಪೊರೇಷನ್ ಒಳಗೆ? ಹಾಂ, ನಾವು ಸೊಲ್ಯೂಷನ್ ಮಾಡಿದ್ರೆ ನಮ್ಮ ನಮ್ಮ ಒಳಗೆ ಜಗಳ ಹಚ್ಚಿ ನೀವು ಅವ್ರು ಸಲ್ಲಿಸ್ಬಿಡ್ತೇನೆ ಅಂತಾರೆ ಅವ್ರೆ.
ಅದೇ ನೀರಲ್ಲಿ ಮಳೆ ಬಂದರೆ ನಡು ಎತ್ತರಕ್ಕೆ ಬರುವ ನೀರನ್ನ ತಡೆಯಲು ಮನೆಗಳ ಬಾಗಿಲಿಗೆ ಎತ್ತರದ ಕಟ್ಟಿಯನ್ನ ಸಹ ಕಟ್ಟಿದ್ದರೂ ನೀರು ಮನೆಯೊಳಗೆ ನುಗ್ಗುವಂತಹ ಪರಿಸ್ಥಿತಿ ಇಲ್ಲಿದೆ. ಇದರಿಂದಾಗಿ ಮನೆಯಲ್ಲಿ ಹಾವು ಹುಳಗಳು ಮನೆಯೊಳಕ್ಕೆ ಬರುತ್ತಿದ್ದು ಇಲ್ಲಿ ವೃದ್ಧರು ಹೆಂಗಸರು ಭಯದ ವಾತಾವರಣದಲ್ಲಿ ಬದುಕುವಂತಾಗಿದೆ. ಇನ್ನು ಮೇಲಾದರೂ ಸಂಬಂಧಪಟ್ಟ ಜನಪ್ರತಿನಿಧಿಗಳಾಗಿರಬಹುದು ಅಧಿಕಾರಿಗಳಾಗಿರಬಹುದು ಇತ್ತ ಕಡೆ ಗಮನ ಹರಿಸಿ ಜನರ ನೆರವಿಗೆ ಬರುವಂತಹ ಕೆಲಸ ಮಾಡಬೇಕಿದೆ. ವರದಿಗಾರ ವಿನೋದಿ ಚಂಗಿ, ನ್ಯೂಸ್ ಟೈಮ್, ಧಾರವಾಡ.